ನಮಸ್ಕಾರ ವೀಕ್ಷಕರೇ, ಅಮೋಘವಾರ್ತೆಗೆ ಸ್ವಾಗತ. ನಾನು ಭೂಮಿಕಾ ಗಾಂಧಿ. ಈ ಹೊತ್ತಿನ ಅಪ್ಡೇಟ್ಸ್ ಏನಿದೆ ನೋಡೋಣ. ತುಮಕೂರಿನ ಹೊರಪೇಟೆಯಲ್ಲಿರುವ ಕುರುಹಿನ ಶೆಟ್ಟಿ ಕುಲದೈವ ನೀಲಕಂಠೇಶ್ವರ ಸ್ವಾಮಿಯವರ ಉತ್ಸವದ ಅಂಗವಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಿತು. ನೀಲಕಂಠೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಗಿರಿಜಾ ಕಲ್ಯಾಣೋತ್ಸವ ಅದ್ಧೂರಿಯಿಂದ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಕುರುಹಿನ ಶೆಟ್ಟಿ ಸಮುದಾಯದ ಮುಖಂಡರುಗಳು ಪಾಲ್ಗೊಂಡಿದ್ದರು. ತುಮಕೂರಿನ ಕನ್ನಡ ಭವನದಲ್ಲಿ ಝೆನ್ ಟೀಮ್ ವತಿಯಿಂದ ಎರಡು ದಿನಗಳ ಬೇಸಿಗೆ ನಾಟಕೋತ್ಸವ ಆರಂಭವಾಯಿತು. ಜಿಲ್ಲಾ ಪಂಚಾಯತ್ ಸಿಇಒ ವಿದ್ಯಾಕುಮಾರಿರವರು ನಗಾರಿ ಬಾರಿಸುವ ಮೂಲಕ ನಾಟಕೋತ್ಸವಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಿಇಒ ವಿದ್ಯಾಕುಮಾರಿ ಅವರು, ಪೋಷಕರು ಮಕ್ಕಳೊಂದಿಗೆ ಬಂದು ನಾಟಕ ನೋಡಬೇಕು, ಅವರಿಗೆ ಕಲೆ ಸಾಹಿತ್ಯ ಅಭಿರುಚಿ ಬೆಳೆಸುವಂತೆ ಮನವಿ ಮಾಡಿದರು. ಮಕ್ಕಳಿಗೆ ಚಿಕ್ಕಂದಿನಿಂದಲೇ ನಾಟಕ ನೋಡುವ ಅಭಿರುಚಿ ಬೆಳೆಸಿದರೆ ಮುಂದೆ ಅವರು ಕಲೆ ಸಾಹಿತ್ಯದಲ್ಲಿ ಅಭಿರುಚಿ ಬೆಳೆಸಿಕೊಳ್ತಾರೆ ಎಂದು ಹೇಳಿದರು. ಆದಾಗ್ಯೂ ಕೂಡ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ನಾಟಕವನ್ನು ನೋಡೋದಕ್ಕೆ ಬಂದಿದ್ದೀರಿ. ನಾಟಕವು ಯಶಸ್ಸು ಮಾಡಬೇಕಾಗುತ್ತೆ. ನಾಟಕ ಅನ್ನುವಂಥದ್ದು ಅದೊಂದು ವಿಶಿಷ್ಟವಾದ ಕಲೆ. ಅಲ್ಲಿ ಒಂದು ಬರಹ ರೂಪದ ಕೃತಿ ಇದ್ದರೆ, ಅದನ್ನು ಪಠ್ಯ ಇದ್ದರೆ, ರಂಗಭೂಮಿಯಲ್ಲಿ ಕೂಡ ಒಂದು ಪಠ್ಯ ಇರುತ್ತೆ. ಅಷ್ಟು ಜನ ನಾಟಕವನ್ನು ಅಭಿನಯಿಸ್ತಾರೆ. ಆ ಅಭಿನಯದ ಮೂಲಕ ಒಂದು ಸಾಮಾಜಿಕವಾದ ಬದಲಾವಣೆಗೆ ಅದು ಕಾರಣ ಆಗುತ್ತೆ. ನಾಟಕಗಳು ಬರೀ ನಾಟಕ ಅಲ್ಲ, ಹೆಚ್ಚಿನ ನಾಟಕಗಳು ಅನೇಕ ರೀತಿಯಲ್ಲಿ ಚಳವಳಿಗೆ ಕಾರಣವಾಗಿದೆ, ಸಾಮಾಜಿಕ ಚಲನೆಗೆ ಕಾರಣವಾಗಿದೆ, ಸಾಮಾಜಿಕ ಬದಲಾವಣೆಗೆ ಕಾರಣವಾಗಿದೆ. ಇಂತಹ ಅನೇಕ ನಾಟಕಗಳು ನಮ್ಮ ಕಣ್ಣ ಮುಂದಿವೆ. ಇವತ್ತು ಕೂಡ ಇವತ್ತು ಮತ್ತು ನಾಳಿನ ಎರಡು ಏನು ನಾಟಕಗಳು ಇದೆ, ಶ್ರದ್ಧಾ ಮತ್ತು ಅದೇ ರೀತಿಯಲ್ಲಿ ಅನಾಮಿಕನ ಸಾವು ಮತ್ತು ಸಿದ್ವೆ ಬಾನಿಸಿ ಈಸ್ ಡೆಡ್, ಈ ನಾಟಕಗಳು ಕೂಡ ಅಪೂರ್ವವಾದ ಒಂದು ಕಲಾಕೃತಿಗಳು. ಮಾಜಿ ವಿಧಾನ ಪರಿಷತ್ತು ಸದಸ್ಯ ಹೊಲಿನಾಯ್ಕರ್ ಮಾತನಾಡಿ, ಉಗಮ ಶ್ರೀನಿವಾಸ್ ರವರು ತಮ್ಮ ಝೆನ್ ಟೀಮ್ ಮೂಲಕ ವಿಭಿನ್ನ ನಾಟಕಗಳನ್ನು ಆಯೋಜಿಸುತ್ತಿರುವುದು ಒಳ್ಳೆಯ ಬೆಳವಣಿಗೆ ಎಂದರು. ವಿಭಿನ್ನವಾದಂತಹ ನಾಟಕಗಳನ್ನ ತುಮಕೂರು ಜನರಿಗೆ ಪರಿಚಯ ಮಾಡ್ತಾ ಇದ್ದೆ. ನಾನು ಅನೇಕ ಸಲ ನೋಡಿದ್ದೇನೆ. ಈ ಸಮಸ್ಯೆಗಳ ನಡುವೆ ಸಹಿತ ಅವರು ಚಲಬಿಡದೆ ಬಹಳಷ್ಟು ವರ್ಷಗಳಿಂದ ಸ್ನೇಹಿತರ ಒಂದು ಗುಂಪು ಕಟ್ಕೊಂಡು ವಿವಿಧ ಥರದ ನಾಟಕಗಳನ್ನ ನಮಗೆ ಪರಿಚಯ ಮಾಡಿಸ್ತಾ ಇದ್ದಾರೆ. ಮೊದಲನೇದಾಗಿ ಅಂಗನ ಪರವಾಗಿ ಅವರಿಗೆ ಕೃತಜ್ಞತೆ ಸಲ್ಲಿಸಲಿಕ್ಕೆ ಬಯಸ್ತಾರೆ. ಯಾವ ಥರದ ನಾಟಕಗಳು ನಾವು ಆಡ್ತಾ ಇದ್ದೇವೆ ಅದ್ರ ಮೇಲೆ ಆಡಿಯನ್ಸ್ ಬರ್ತಾರೆ, ಅಂತಹ ಜೊತೆ ಬರ್ತಾರೆ. ಅದು ಕೆಲವು ನಾಟಕಗಳಲ್ಲಿ ಕಾಮಿಡಿಗಳು ಪ್ರಧಾನವಾಗಿ ಅಂತಹ ಜನತೆ ಬರುವಂಥದ್ದು, ಭಾಳಷ್ಟು ಸೀರಿಯಸ್ ಟ್ರಾಜಿಡಿ ನಾಟಕಗಳು, ಹಾಗೆ ಸಾಮಾಜಿಕ ವಿಷಯಗಳ ಬಗ್ಗೆ ಚಳವಳ ವಿಷಯ ಇರ್ಬೋದು, ಸಾಹಿತ್ಯಿಕ ವಿಷಯಗಳಿರ್ಬೋದು, ಹೀಗೆ ಸಾಹಿತ್ಯ ಸಂಗೀತ ಪೌರಾಣಿಕ ಸಾಮಾಜಿಕ ನಾಟಕಗಳು ಸಾಮಾಜಿಕವಾಗಿ ಹಿಂದೆಲ್ಲ ಪರಿಣಾಮ ಬೀರಿದೆ ಎಂದರು.
ಕವಯತ್ರಿ ವೀಣಾ ಶ್ರೀನಿವಾಸ್, ಸಾಮಾಜಿಕ ಹೋರಾಟಗಾರ ಪಂಡಿತ್ ಜವಾಹರ್, ಜೆನ್ಸ್ಟೀಮ್ ಮುಖ್ಯಸ್ಥ ಹಾಗೂ ಪತ್ರಕರ್ತ ಉಗಮ ಶ್ರೀನಿವಾಸ್ ಮತ್ತಿತರರು ಇದ್ದರು. ಎನ್ಎಸ್ ಮಾರುತಿ ಪ್ರಸಾದ್, ಅಮೋಕ್ ಟಿವಿ. ಗುಡಿಬಂಡೆ ಪಟ್ಟಣದ ಬಾಪೂಜಿ ನಗರದ ಶಾದಿ ಮಹಲ್ನಲ್ಲಿ ಇಂದು ನೌಜವಾನೋನ್ನಿ ಕಮಿಟಿಯ ವತಿಯಿಂದ ಉಚಿತ ಸಾಮೂಹಿಕ ಮುಂಚಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಹಕೀಂ ಮೊಹಮ್ಮದ್ ಪಾಷಾ ನೇತೃತ್ವದಲ್ಲಿ ಸಮುದಾಯದ ಸುಮಾರು 52 ಮಕ್ಕಳಿಗೆ ಈ ಸಮಯದಲ್ಲಿ ಮುಂಜಿಯನ್ನು ಮಾಡಲಾಯಿತು. ಈ ಸಮಯದಲ್ಲಿ ಮಾತನಾಡಿದ ನೌಜವಾನೋನೆ ಕಮಿಟಿಯ ಮುಖ್ಯಸ್ಥ ಮಂಜೂರ್ ಅಹಮದ್ ಖಾನ್, ಈ ಕಮಿಟಿ ಕಳೆದ 20 ವರ್ಷಗಳಿಂದ ಇಂತಹ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದೆ. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದ ಸಲ್ಲಿಸುತ್ತೇವೆ ಎಂದು ತಿಳಿಸಿದರು. ಸುಮಾರು 20 ವರ್ಷಗಳಿಂದ ನಾವೆಲ್ಲ ಸೇರಿ ನೌಜವಾನ್ ಕಮಿಟಿಯವರು ಅಕ್ರಮಣ್ಣ ಅವರ ಒಂದು ನೇತೃತ್ವದಲ್ಲಿ ನಾವು ಈ ಕತ್ನ ಪ್ರೋಗ್ರಾಮನ್ನು ಮಾಡ್ತಿದ್ದೀವಿ. ಸುಮಾರು ಒಂದು 50 ಮಕ್ಕಳನ್ನು ಇವತ್ತು ನಾವು ಮಾಡಿದ್ದೀವಿ. ಆದ್ದರಿಂದ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಬಂದಿರೋರೆಲ್ಲರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಹಾಗೂ ನಾವು ಈ ಪ್ರೋಗ್ರಾಮ್ ಮಾಡೋದಕ್ಕೆ ನಮಗೆ ಸಹಾಯ ಮಾಡಿರುವ ನಮ್ಮ ಊರಿನ ಎಲ್ಲ ದೊಡ್ಡವರಿಗೂ ಕಮಿಟಿಯ ಮುಖ್ಯಸ್ಥ ಅಕ್ರಮ್ ಪಾಷಾ ಮಾತನಾಡಿ, ಇಂತಹ ಕಾರ್ಯಕ್ರಮಗಳನ್ನು ಗುಡಿಬಂಡೆಯಷ್ಟೇ ಅಲ್ಲದೆ ಅನೇಕ ತಾಲೂಕುಗಳಲ್ಲಿ ನಡೆಸಲಾಗಿದೆ. ಈ ಸಮಯದಲ್ಲಿ ಔಷಧಿಗಳ ಪ್ಯಾಕ್, ಪೌಷ್ಟಿಕವಾದ ಆಹಾರ ಸಾಮಗ್ರಿಗಳನ್ನು ಮಕ್ಕಳಿಗೆ ನೀಡುತ್ತಿದ್ದೇವೆ ಎಂದು ತಿಳಿಸಿದರು. ये सुन्नत इब्राहिम का जो कैंप है हमारा 18-20 साल से मुसलमान नौजवान कमेटी गुड़ीबंडे की जो है वो इंतज़ाम करती है. बेंगलुरु में एक इदारा है आपकी अमानत, आपकी खिदमत में खालिस खालिक के लिए खालिस मखलूक की खिदमत की जाती है. ये इदारे की मदद से यहाँ पर नौजवान कमेटी वालों को साथ लेकर गुड़ीबंडे के अंदर कैंप मुनक़िद हुआ था. अल्हम्दुलिल्लाह आज यहाँ पर लगभग 50 बच्चों की खरीद सुन्नत इब्राहिम की गई इत्मीनान के साथ, बड़े आसानी के साथ यहाँ पर की गया. इस कैंप के अंदर हम साथ देने वाले हमारे नाजी नवाब जान अंसल साहब जो यहाँ से रुख्सत हो चुके हैं, उनके फर्जंद ने हकीम अहमद पाशा साहब अपना साथ देते हैं. बड़े गायबाने अंदाज में ये सुन्नत इब्राहिम करते हैं बड़े आसानी के साथ. बच्चों को जो आज के ज़माने की जो दवाएँ डॉक्टरों से रब्ता करते हैं और वो ಈ ಸಮಯದಲ್ಲಿ ನವಾಬ್ ಜಾನ್, ಹಫೀಜ್ ಅಫ್ಸಲ್ಲಾ ಸಾಬ್, ಅಕ್ರಮ್, ಇಬ್ರಾಹಿಂ, ಮೊಹಮ್ಮದ್ ನಾಸಿರ್ ಮೊದಲಾದವರಿದ್ದರು. ವೀರಶೇಖರ್, ಅಮುಕ್ ಟಿವಿ, ಗುಡಿಬಂಡೆ. ಪಾರ್ಕಿಂಗ್ ಸ್ಥಳವಾದ ಸರ್ಕಾರಿ ಕಚೇರಿಯ ಪ್ರವೇಶ ದ್ವಾರ ಮಧ್ಯಾಹ್ನ 1 ಗಂಟೆಗೆ ಸರ್ಕಾರಿ ಕಚೇರಿಯಿಂದ ಸಿಬ್ಬಂದಿಗಳು ಕಾಣೆ. ಗಣಕಯಂತ್ರ ಸಿಬ್ಬಂದಿಯ ಕೊಠಡಿಯಲ್ಲಿ ಎಡಬಲಿ ಕೆಲಸ ನಿರ್ವಹಣೆ. ಇದು ಕೊರಟಗೆರೆ ಪಟ್ಟಣದ ಸರ್ಕಾರಿ ಕಚೇರಿಯ ಕಾರ್ಯವೈಖರಿ. ಕೊರಟಗೆರೆ ಪಟ್ಟಣದ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಉಪವಿಭಾಗದ ಕಚೇರಿಗೆ ಹೇಳೋರು ಮೊದಲೇ ಇಲ್ಲ, ಇನ್ನು ಕೇಳೋರು ಯಾರು ಎಂಬ ಭರವಸೆಯಿಂದ ಅಧಿಕಾರ ವರ್ಗ ಮತ್ತು ಸಿಬ್ಬಂದಿಗಳು ಗೈರು ಹಾಜರಾತಿಗೆ ಮುಖ್ಯ ಕಾರಣವೇ ಎಡಬ್ಲ್ಯೂ ಚಿಕ್ಕರಾಜನವರ ನಿರ್ಲಕ್ಷ್ಯದ ಕೆಲಸ ನಿರ್ವಹಣೆ. ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ವಿಭಾಗದ ಎಡಬ್ಲ್ಯೂ ಚಿಕ್ಕರಾಜನ ಸಾರ್ವಜನಿಕರು ಕಚೇರಿಗೆ ಪ್ರವೇಶಿಸುವ ಬಾಗಿಲನ್ನೇ ಮುಚ್ಚಿಸಿದ್ದಾರೆ. ಕಚೇರಿಯ ಮುಖ್ಯ ದ್ವಾರ ಮುಂದೆ ಸಿಬ್ಬಂದಿಗಳ 16 ದ್ವಿಚಕ್ರ ವಾಹನಗಳನ್ನು ನಿಲ್ಲಿಸಿದ್ದಾರೆ. ವಾಹನಗಳ ಬಗ್ಗೆ ಎಡಬ್ಲ್ಯೂಗೆ ಪ್ರಶ್ನಿಸಿದರೆ ಪಕ್ಕದಲ್ಲಿಯೇ ಇನ್ನೊಂದು ಬಾಗಿಲು, ಇದರ ಮೂಲಕವೇ ಬನ್ನಿ ಎಂದು ಉಡಾಫೆಯ ಉತ್ತರ ನೀಡುತ್ತಾರೆ. ಅಲ್ಲ, ಗಾಡಿಗಳೆಲ್ಲ ಕಚೇರಿ ಬಾಕ್ಲ ಮುಂದೆ ನಿಲ್ಲಿಸೋರು ಸರ್, ಯಾಕೆ ಸರ್? ಗಾಡಿಗಳೆಲ್ಲ ತಮ್ಮ ಕಚೇರಿ ಬಾಕ್ಲ ಮುಂದೆ ನಿಲ್ಲಿಸೋರಲ್ಲ, ಯಾಕೆ ಸರ್? ತಮ್ಮ ಕಚೇರಿ ತಮ್ಮ ಚೇಂಬರ್ ಅದಲ್ವಾ ಸರ್? ಯಾಕೆ ಸರ್ ಅದನ್ನು ಮುಚ್ಚಿ ಎಲ್ಲ ಗಾಡಿಗಳು ನಿಲ್ಲಿಸಿ? ಯಾರು ಗಾಡಿ ಸರ್ ಅವೆಲ್ಲ? ಗಾಡಿಗಳಿಲ್ಲ, ಇವ್ರು ಸ್ಟಾಪು, ಇವರು ಅವ್ರು ನಿಲ್ಲಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ ಸರ್? ಅಲ್ಲ, ಇಲ್ಲಿ ಸ್ಟಾಪ್ನವ್ರು ಬರೋದು, ಜನಗಳು ಪಬ್ಲಿಕ್ ಬರೋದು, ಬರೋದು ಗಾಡಿ. ಪಬ್ಲಿಕ್ ಹೆಂಗೆ ಬರಬೇಕು ಸರ್? ಪಬ್ಲಿಕ್ ಹೆಂಗೆ ಬರಬೇಕು ಸರ್ ಇಲ್ಲಿ ಒಳಗಡೆ? ಪಬ್ಲಿಕ್ ಹಿಂಗೆ ಬರೋದು ಹೆಂಗೆ ಸರ್? ಆಫೀಸ್ ಬರ್ಬೇಕು, ಹಿಂಗೆ ಆಫೀಸ್ ಬರಬೇಕಾ ಸರ್? ಕಚೇರಿ ದಾದವಾ ಸರ್, ತಮ್ಮ ಕಚೇರಿಗೆ ನೇರವಾಗಿ ಬರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಈ ಸ್ಟಾಪ್ಗಳೆಲ್ಲ ಎಲ್ಲೋಗಿದ್ದಾರೆ ಸರ್? ಸ್ಟಾಪ್ ಒಬ್ಬರು ಸ್ಟಾಪ್ ಇಲ್ವಲ್ಲ ಸರ್ ಆಫೀಸಲ್ಲಿ, ಎಲ್ಲೋಗಿದ್ದಾರೆ ಸರ್? ಎಷ್ಟು ಗಂಟೆಗೆ ಸರ್? 1 ಗಂಟೆಗೆ ಊಟಕ್ಕೆ ಹೋಗ್ತಾರೆ ಸರ್? ಎಲ್ಲರೂ ಹೋಗಿದ್ದಾರೆ ಸರ್? ಒಬ್ಬರು ಇಲ್ವಲ್ಲ ಸರ್? ಎಷ್ಟು ಜನ ಇದ್ದಾರೆ ಸರ್ ಸ್ಟಾಪು? ಎಷ್ಟು ಜನ ಇದ್ದಾರೆ ಸರ್? ಎಷ್ಟು ಜನ ಇದ್ದಾರೆ ಸರ್? ನಿಮ್ಮ ಸ್ಟಾಫ್ ಎಷ್ಟು ಜನ ಇದ್ದಾರೆ? ಸ್ಟಾಫ್ ಇಬ್ಬರು ಏಜೆನ್ಸ್ ಇಬ್ಬರು ಇದ್ದಾರೆ, ಒಬ್ಬರು ಎಫ್ ಡಿ ಸಿ ಇದ್ದಾರೆ,
ಎಲ್ಲ ಒಂದೇ ಸಿದ್ಧ ಹೋಗ್ಬಿಡಿ ಸರ್ ಮನೆ ಕಚೇರಿ ಎಲ್ಲ ತಾವು ತಮ್ಮ ಕಚೇರಿ ಬಿಟ್ಬಿಟ್ಟು ಚೇಂಬರ್ ಬಿಟ್ಬಿಟ್ಟು ಗಣೇಶ ಅಂಕದ್ರ ಚೇಂಬರ್ ಅಲ್ಲಿ ಕೂಗಿದಿರ ನೀವು ಅವ್ರಿಗೆ ಕಾಯ್ತಿದ್ದೀರ ಸರ್ ತಮ್ಮ ಹೆಸರೇನು ಸರ್ ಹತ್ತಾರು ವರ್ಷದಿಂದ ಸಾರ್ವಜನಿಕರು ಪ್ರವೇಶಿಸುವ ಪ್ರವೇಶ ಮಾಡುವ ಬಾಗಿಲನ್ನೇ ಮುಚ್ಚಿಸಿ ಪರ್ಯಾಯ ವ್ಯವಸ್ಥೆ ಕಲ್ಪಿಸಿರುವುದೇ ಕಚೇರಿಯ ಸಿಬ್ಬಂದಿಗಳ ಜೊತೆಯಲ್ಲಿ ಸಾರ್ವಜನಿಕರಿಗೆ ಮುಜುಗರವನ್ನ ಉಂಟು ಮಾಡಿದೆ ಕಚೇರಿಯಲ್ಲಿ ಸಿಬ್ಬಂದಿಗಳು ಯಾರೂ ಇಲ್ಲ ಸಾಹೇಬ್ರು ಅಂದ್ರೆ ಹೊರಗಡೆ ಹೋಗಿದ್ದಾರೆ ಬರ್ತಾರೆ ಬಿಡ್ರಿ ಎಂಬ ಉಡಾಫಿಯ ಉತ್ತರ ನೀಡುವುದು ಸಾರ್ವಜನಿಕರಲ್ಲಿ ಬೇಸರ ತಂದಿದೆ जवाबदारी ಇನ್ನು ಕಚೇರಿಯಲ್ಲಿ ಬಯೋಮೆಟ್ರಿಕ್ ವ್ಯವಸ್ಥೆಯೂ ಇಲ್ಲ ಸಿಸಿಟಿವಿ ವ್ಯವಸ್ಥೆ ಅಂತೂ ಮೊದಲೇ ಇಲ್ಲದಿರುವ ಪರಿಣಾಮ ಅಧಿಕಾರ ವರ್ಗ ಮತ್ತು ಸಿಬ್ಬಂದಿಗಳಿಗೆ ಮೇಲಧಿಕಾರಿ ಹಾಗೂ ಜನಪ್ರತಿನಿಧಿಗಳ ಭಯವೇ ಇಲ್ಲದಾಗಿದೆ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯದ ಇಲಾಖೆಯ ಮೇಲಧಿಕಾರಿ ವರ್ಗ ತಕ್ಷಣ ಕೊರಟಗೆರೆ ಕಚೇರಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕ್ರಮ ಕೈಗೊಳ್ಳಬೇಕಿದೆ ಎನ್ ಮೂರ್ತಿ ಅಮುಕ್ ಟಿವಿ ಕೊರಟಗೆರೆ ಚಿಂತಾಮಣಿ ತಾಲೂಕು ಕಚೇರಿಯಲ್ಲಿ ಸಂಜೆ 3 ಗಂಟೆ ಸಮಯದಲ್ಲಿ ನೂತನ ತಹಶೀಲ್ದಾರರಾಗಿ ಮುನಿಶಾಮ ರೆಡ್ಡಿ ಅವರು ಅಧಿಕಾರ ಸ್ವೀಕರಿಸಿದರು ಕಡೆಯ ವ್ಯಕ್ತಿಗೂ ತಪ್ಪತಕ್ಕಂಥ ವ್ಯವಸ್ಥೆ ಆಗಬೇಕು ಆ ಸಾರ್ವಜನಿಕರಿಗೆ ಏನೇ ತೊಂದರೆ ಆದರೂ ಸೌಲಭ್ಯಗಳಲ್ಲಿ ಏನೇ ತೊಂದರೆ ಆದರೂ ನೇರವಾಗಿ ಬಂದು ಕಚೇರಿಗೆ ಭೇಟಿ ಮಾಡಿ ತಮ್ಮನ್ನು ಕಾಣಿ ರಿಪೋರ್ಟ್ ಆಗಿ ಬಂದು ಭೇಟಿ ಈ ದಿನ ಬಂದು ನಾನು ತಹಶೀಲ್ದಾರ್ ಹಾಗೂ ತಾಲೂಕು ದಂಡಾಧಿಕಾರಿ ಹುದ್ದೆಯ ಪ್ರಭಾರವನ್ನು ಚಿಂತಾಮಣಿ ತಾಲೂಕಿನಲ್ಲಿ ವಹಿಸಿಕೊಂಡಿರ್ತೇನೆ ನನ್ನ ಮೊದಲ ಆದ್ಯತೆ ಏನಿಲ್ಲಿ ಕೊನೆಯದಾಗಿ ಬಡ ಜನರಿದ್ದಾರೆ ಆಮೇಲೆ ಸರ್ಕಾರಿ ಸೌಲಭ್ಯಗಳು ಕಟ್ಟಕಡೆಯ ವ್ಯಕ್ತಿಗೂ ತಪ್ಪತಕ್ಕಂಥ ವ್ಯವಸ್ಥೆ ಆಗಬೇಕು ಆ ಸಾರ್ವಜನಿಕರಿಗೆ ಏನೇ ತೊಂದರೆ ಆದರೂ ಸೌಲಭ್ಯಗಳಲ್ಲಿ ಏನೇ ತೊಂದರೆ ಆದರೂ ನೇರವಾಗಿ ಬಂದು ಕಚೇರಿಗೆ ಭೇಟಿ ಮಾಡಿ ತಮ್ಮನ್ನು ಕಾಣಿ ತಮ್ಮ ಸಮಸ್ಯೆಗಳನ್ನು ಹೇಳಿ ತಾವು ಏನಾಗಬೇಕಾಗಿದೆ ಆ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ನಾವು ತುರ್ತಾಗಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೀನಿ ಸರ್ಕಾರದ ಸ್ಥಳ ನಿರೀಕ್ಷಣೆಯಲ್ಲಿದ್ದೆ ಅಲ್ಲಿಂದ ಈಗ ಇಲ್ಲಿಗೆ ಬಂದು ಪ್ರಭಾರ ವಹಿಸಿದ್ದೇನೆ ಸರ್ಕಾರದ ಆದೇಶದಲ್ಲಿ ನಗರದ ವಾರ್ಡ್ ನಂಬರ್ 13 ರ ಸೊಣ್ಣಶೆಟ್ಟಿಹಳ್ಳಿಯಲ್ಲಿ ನೆಲೆಸಿರುವ ಇತಿಹಾಸ ಪ್ರಸಿದ್ಧ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ರಮ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಅದ್ಧೂರಿಯಾಗಿ ನಡೆಯಿತು ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಮತ್ತಿತರರು ಜೀರ್ಣೋದ್ಧಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ವಾಮಿಯವರ ದರ್ಶನ ಪಡೆದು ಪುನೀತರಾದರು ಚಿಂತಾಮಣಿ ನಗರದ ವಾರ್ಡ್ ನಂಬರ್ 13 ರ ಸೊಣ್ಣಶೆಟ್ಟಿಹಳ್ಳಿ ಬಡಾವಣೆಯಲ್ಲಿ ಅನಾದಿಕಾಲದಿಂದಲೂ ನೆಲೆಸಿರುವಂತಹ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯ ಜೀರ್ಣೋದ್ಧಾರ ಸಂಪ್ರೋಕ್ಷಣೆ ನವಗ್ರಹ ಮಹಾಗಣಪತಿ ನಾಗದೇವತೆಗಳ ಪುನರ್ ಪ್ರತಿಷ್ಠಾಪನೆ ಮತ್ತು ವಿಮಾನ ಗೋಪುರ ಮಹಾಕುಂಭಾಭಿಷೇಕ ಮಹೋತ್ಸವ ಕಾರ್ಯಕ್ರಮದ ಅಂಗವಾಗಿ ಬೆಳಗ್ಗೆಯಿಂದಲೇ ಸ್ವಾಮೀಜಿಯವರಿಗೆ ಸುಪ್ರಭಾತ ಚಂಡಿಕಾ ಹೋಮ ಕಲಶಾರಾಧನೆ ಪರಿಹಾರ ಹೋಮ ಶಾಂತಿ ಹೋಮ ಗ್ರಾಮ ಪ್ರದಕ್ಷಿಣೆ ಹಾಗೂ ಬೆಳಗ್ಗೆ 9:30 ರಿಂದ 10 ಗಂಟೆ
ಮನೆಯೊಳಗಡೆ ಸಲ್ಲುವಂತಹ ಶುಭಲಗ್ನದ ಕುಂಭಾಭಿಷೇಕ ಕಾರ್ಯಕ್ರಮವನ್ನು ಕೂಡ ನೆರವೇರಿಸಿದರು. ಶ್ರೀ ವೀರಾಂಜನೇಯ ಸ್ವಾಮಿ ಹಾಗೂ ದೇವಾಲಯಕ್ಕೆ ವಿಶೇಷ ಹೂವಿನ ಅಲಂಕಾರವನ್ನು ಮಾಡಲಾಗಿತ್ತು. ಬೆಳಿಗ್ಗೆಯಿಂದಲೇ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಆಂಜನೇಯ ಸ್ವಾಮಿ ಅವರಿಗೆ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಸ್ವಾಮಿಯವರ ದರ್ಶನ ಪಡೆದು ಪುನೀತರಾದರು. ಇನ್ನು ಜೆಕೆ ಕೃಷ್ಣರೆಡ್ಡಿ ಅವರು ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ಶ್ರೀ ವೀರಾಂಜನೇಯ ಸ್ವಾಮಿ ಅವರಿಗೆ ವಿಶೇಷ ಪೂಜೆ ಸಲ್ಲಿಸಿ ತಾಲೂಕಿನಲ್ಲಿ ಉತ್ತಮ ಮಳೆ, ಉತ್ತಮ ಬೆಳೆ, ಜನ ಜಾನುವಾರುಗಳು ಸುಖಶಾಂತಿಯಿಂದ ನೆಮ್ಮದಿಯಿಂದ ಬಾಳಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿಕೊಂಡಿರುವುದಾಗಿ ತಿಳಿಸಿದರು. ಕೆಲಸ ಇವತ್ತು ಪ್ರತಿಷ್ಠಾಪನೆ ಆಗಿದೆ. ಚಿಂತಾಮಣಿ ಕ್ಷೇತ್ರ, ಯಾಕಂದ್ರೆ ರಾಮಲಕ್ಷ್ಮಣರು ಆಡಳಿತ ಕ್ಷೇತ್ರ ಇದು. ಈಗ ಒಂದು ಕ್ಷೇತ್ರದಲ್ಲಿ ಈ ಒಂದು ಸಂಸತ್ತಲ್ಲಿ ಒಂದು ಭಾಗದಲ್ಲಿ ಇವತ್ತು ಈ ವೀರಾಂಜನೇಯ ಸ್ವಾಮಿ ಒಂದು ಪ್ರತಿಷ್ಠಾಪನೆ ಜೀರ್ಣೋದ್ಧಾರ ಇವತ್ತು ಆಗಿದೆ ಅಂತ ಹೇಳಿದ್ರೆ, ಒಂದು ಹಳೆ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದರೆ 100 ಹೊಸ ದೇವಸ್ಥಾನಗಳು ನಿರ್ಮಾಣ ಮಾಡಿದಷ್ಟು ಒಂದು ಫಲ ಇದರಿಂದ ಸಿಗುತ್ತೆ. ಬಹುಶಃ ಇವತ್ತು ನಮ್ಮ ವೆಂಕಟಪ್ಪನವರು ಮತ್ತು ಈ ಭಾಗದಲ್ಲಿ ಇರ್ತಕ್ಕಂಥವರೆಲ್ಲರೂ ಕೂಡ ಟ್ರಸ್ಟ್ ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಕೂಡ ಸಹಕರಿಸಿ ಇವತ್ತು ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಇವತ್ತು ಲೋಕಾರ್ಪಣೆ ಮಾಡಿದ್ದಾರೆ. ಬಹುಶಃ ಇವತ್ತು ಬಂದು ಈ ಒಂದು ದೇವರ ದರ್ಶನವನ್ನು ಮಾಡಿ ಇವತ್ತು ಎಲ್ಲರೂ ಕೂಡ ಕೈ ಮುಗಿದು ಹೋಗುವಂಥ ಎಲ್ಲರ ಬೇಡಿಕೆಗಳು ಕೂಡ ಈಡೇರಲಿ ಅಂತ ಹೇಳಿ ಇವತ್ತು ಏನು ಕಳೆದ 3 ದಿನಗಳಿಂದ ಇವತ್ತು ಪೂಜಾ ಕಾರ್ಯಕ್ರಮಗಳು ಸಲ್ಲಿಸಿ ಎಲ್ಲರೂ ಕೂಡ ಭಾಗವಹಿಸಿ ಎಲ್ಲರೂ ಕೂಡ ಬಹಳ ವಿಶೇಷವಾಗಿ ಮಾಡಿದ್ದಾರೆ. ಅದರ ಜೊತೆಗೆ ಬಹಳ ವಿಶೇಷವಾಗಿ ಈ ದೇವರನ್ನು ಯಾರು ಭಕ್ತಿ ಶ್ರದ್ಧಾಭಕ್ತಿಯಿಂದ ಪೂಜೆ ಸಲ್ಲಿಸ್ತಾರೆ ಅವರಿಗೆ ಯಾವತ್ತೂ ಕೂಡ ಶನಿ ದೋಷ ಇರೋದಿಲ್ಲ ಅನ್ನುವಂಥದ್ದು ಇತಿಹಾಸದಲ್ಲಿ ಧಾರ್ಮಿಕ ವಿಚಾರಗಳಲ್ಲಿ ಗೊತ್ತಿರತಕ್ಕಂಥದ್ದು. ಹಾಗಾಗಿ ಮತ್ತೊಮ್ಮೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಒಂದು ಜೀರ್ಣೋದ್ಧಾರ ಆಗಲಿಕ್ಕೆ ಸಹಕರಿಸಿದಂಥ ಎಲ್ಲರಿಗೂ ಕೂಡ ಎಲ್ಲ ಕುಟುಂಬಗಳಲ್ಲಿ ಕೂಡ ಒಳ್ಳೆಯದಾಗಲಿ, ಮತ್ತು ನಮ್ಮ ಕ್ಷೇತ್ರದಲ್ಲಿ, ಜಿಲ್ಲೆಯಲ್ಲಿ, ನಾಡಿಗೆ ಒಳ್ಳೆ ಮಳೆಯಾಗಲಿ, ಒಳ್ಳೆ ಬೆಳೆಯಾಗಲಿ, ಜನ ಒಂದು ಸಮೃದ್ಧಿಯಾಗಿರಲಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿಕೆ ನಡೆಸ್ತೀವಿ. ಇನ್ನು ದೇವಾಲಯಕ್ಕೆ ಆಗಮಿಸಿದ ಎಲ್ಲ ಭಕ್ತಾದಿಗಳಿಗೆ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಮತ್ತು ರೂಪಾರೆಡ್ಡಿ ಅವರಿಂದ ಉಚಿತ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಸಮಾಜ ಸೇವಕ ಜೈರಾಮ್, ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು, ನಗರಸಭಾ ಸದಸ್ಯರು ಮತ್ತಿತರರು ಉಪಸ್ಥಿತರಿದ್ದರು. ವೆಂಕಟಾಚಲಪತಿ, ಅಮೋಕ್ ಟಿವಿ, ಚಿಂತಾಮಣಿ. ಚಿಂತಾಮಣಿ ನಗರದ ಬಾಗೇಪಲ್ಲಿ ರಸ್ತೆಯಲ್ಲಿರುವ ಮುಸ್ಲಿಂ ಸ್ಮಶಾನ ಮುಂಭಾಗ 2 ದ್ವಿಚಕ್ರ ವಾಹನಗಳು ಮುಖಾಮುಖಿ ಡಿಕ್ಕಿಯಾಗಿ ಇಬ್ಬರು ಗಂಭೀರವಾಗಿ ಗಾಯಗೊಂಡಿರುವ ಘಟನೆ ನಡೆದಿದೆ. ಗಾಯಗೊಂಡಿರುವವರು ಪಾಲೇಪಲ್ಲಿ ಗ್ರಾಮದ ಬೈರೆಡ್ಡಿ ಮತ್ತು ಮುಂಗನಹಳ್ಳಿ ಗ್ರಾಮದ ಶ್ರೀಕಾಂತ್ ಎಂದು ತಿಳಿದುಬಂದಿದೆ. ನಗರ ಠಾಣೆಯ ಪೊಲೀಸರ ವಾಹನ ಸವಾರರಿಗೆ ದಂಡ ಹಾಕುತ್ತಿದ್ದ ವೇಳೆ ಹೋಮ್ಗಾರ್ಡ್ ವಾಹನ ಸವಾರರನ್ನು ತಡೆಯಲು ಬರುತ್ತಾರೆ ಎಂಬ ಕಾರಣದಿಂದ ಇಬ್ಬರು ವಾಹನ ಸವಾರರು ಮುಖಾಮುಖಿ ಡಿಕ್ಕಿ ಹೊಡೆದುಕೊಂಡಿದ್ದಾರೆ. ಈ ಘಟನೆ ನಡೆದ ತಕ್ಷಣ ವಾಹನ ಸವಾರರು ರಸ್ತೆ ತಡೆ ನಡೆಸಿ ಪೊಲೀಸರ ವಿರುದ್ಧ ಪ್ರತಿಭಟನೆ ನಡೆಸಿದರು. ತೊಂದರೆ ಮಾಡಬೇಕು ಬಟ್ ಅವ್ರಿಗೆ ತೊಂದರೆ ಆಗಿದೆ. ಅವ್ರಿಗೆ ನಾನು ಹೇಳ್ತೇನೆ. ಪ್ರತಿಭಟನೆ ನಡೆಸುತ್ತಿದ್ದ ವಾಹನ ಸವಾರರು ಮಾತನಾಡಿ, ಪೊಲೀಸರ ಭಯದಿಂದ ಈ ಅಪಘಾತ ನಡೆದಿದೆ. ಪೊಲೀಸರು ವಾಹನ ಸವಾರರಿಗೆ ದಂಡ ಹಾಕಿದರೂ ಪ್ರತಿ ನೀಡುವುದಿಲ್ಲ ಎಂದು ದೂರಿದರು. ಪೊಲೀಸರ ವಿರುದ್ಧ ಧಿಕ್ಕಾರ ಕೂಗುತ್ತಾ ಪ್ರತಿಭಟನೆ ನಡೆಸುತ್ತಿದ್ದ ಸ್ಥಳಕ್ಕೆ ಗ್ರಾಮಾಂತರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಶ್ವಾಸ್ ಹಾಗೂ ಸಿಬ್ಬಂದಿ ಭೇಟಿ ನೀಡಿ ಪ್ರತಿಭಟನಾಕಾರರನ್ನ ಮನವೊಲಿಸಲು ಹೋದಾಗ ಪ್ರತಿಭಟನಾಕಾರರ ಮತ್ತು ಪೊಲೀಸರ ನಡುವೆ ಕೆಲಕಾಲ ಮಾತಿನ ಚಕಮಕಿ ನಡೆಯಿತು. ಮಂಡ್ಯ
ಕೆಲ ಗಂಟೆಗಳ ಕಾಲ ಪೊಲೀಸರು ತಪ್ಪಿತಸ್ಥರ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸುವಂತೆ ಭರವಸೆ ನೀಡಿದಾಗಿ ಪ್ರತಿಭಟನೆಯನ್ನು ಹಿಂಪಡೆಯಲಾಯಿತು. ವೆಂಕಟಾಚಲಪತಿ ಅಮೋಕ್ ಟಿವಿ ಚಿಂತಾಮಣಿ. ಇದಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಅಮೋಕ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.